ಬಿಎಸ್ಆರ್ ಜೊತೆಗಿನ ಹೊಂದಾಣಿಕೆ ವಿಚಾರದಲ್ಲಿ ತಮಗೇನು ತಿಳಿದಿಲ್ಲ ಅಂತ ಜೆಡಿಎಸ್ ವರಿಷ್ಠ ಎಚ್ ಡಿ ದೇವೇಗೌಡರು ಸ್ಪಷ್ಟಪಡಿಸಿದ್ದಾರೆ. ಕೆಲವರು ಕಷ್ಟ ಸುಖ ಹೇಳಿಕೊಂಡಿರಬಹುದು, ಅದು ಬಿಟ್ಟರೆ ತಮ್ಮ ಮುಂದೆ ಆ ವಿಚಾರ ಪ್ರಸ್ತಾಪ ಆಗಿಲ್ಲ ಅಂತ ಅವರು ತಿಳಿಸಿದ್ದಾರೆ. ಯಾವುದೇ ಪಕ್ಷಗಳೊಂದಿಗೆ ಹೊಂದಾಣಿಕೆ ಮಾಡಿಕೊಳ್ಳಬಾರದು ಅಂತ ತಮ್ಮ ಪಕ್ಷದ ನಿಲುವಾಗಿತ್ತು. ಈಗೇನಾದರೂ ನಿರ್ಧಾರ ಕೈಗೊಂಡರೆ ಪಕ್ಷದ ವೇದಿಕೆಯಲ್ಲಿ ನಿರ್ಣಯಿಸಲಾಗುವುದು ಅಂತ ಹೇಳಿದ್ದಾರೆ. ಈ ಬಗ್ಗೆ ಮಾಹಿತಿ ಪಡೆಯುತ್ತಿದ್ದೇನೆ, ಹಾಗಾಗಿ ಈ ಸಂದರ್ಭದಲ್ಲಿ ಯಾವುದೇ ಪ್ರತಿಕ್ರಿಯೆ ನೀಡೋದಿಲ್ಲ ಅಂತ ದೇವೇಗೌಡರು ತಿಳಿಸಿದ್ದಾರೆ. ಉತ್ತರ ಕರ್ನಾಟಕದಲ್ಲಿ ವಿವಿಧ ಅಣೆಕಟ್ಟುಗಳಿಗೆ ಭೇಟಿ ನೀಡಿದ ಅವರು ಸದ್ಯದ ಸ್ಥಿತಿಗತಿ ಕುರಿತು ಮಾಹಿತಿ ಪಡೆದರು. ನೀರಿನ ಸಮಸ್ಯೆ ತೀವ್ರವಾಗಿದ್ದು ಹಾಗಾಗಿ ಈ ಭಾಗದ ಜಲಾಶಯಗಳ ವೀಕ್ಷಣೆ ಮಾಡುತ್ತಿರುವುದಾಗಿ ದೇವೇಗೌಡರು ಹೇಳಿದರು. ಯಾಕೆ ಸುಮ್ಮನೆ ಇದು ಮಾಡ್ತೀರಿ, ಕೂಲ್ ಆಗಿದ್ರೆ ಈಗ ನಾನು ಇನ್ನೊಬ್ಬರ ಬಗ್ಗೆ ಅವರನ್ನು ಲಘುವಾಗಿ ಮಾತಾಡೋದಿಲ್ಲ. ಅವರು ಅವರ ಕಷ್ಟ ಸುಖ ಹೇಳ್ಕೊಂಡಿರ್ಬೋದು, ಅವ್ರ ಹತ್ರ ಹೋಗಿ ಕುಮಾರಸ್ವಾಮಿ ಅವ್ರ ಹತ್ರ ಯಾವುದೇ ತೀರ್ಮಾನ ಮಾಡಬೇಕಾದ್ರೆ ಅಂತಿಮವಾಗಿ ಪಕ್ಷ ನಿರ್ಣಯ ಮಾಡುತ್ತೆ. ಅದು ಏನೋ ಅವರವರಿಗೆ ಬ್ರೇಕ್ ಆಗಿದೆ ಅಂತಲೋ ಯಾರು ಅವರ ಸ್ವಲ್ಪ ಇರಿ ಹೇಳ್ತೀನಿ ನಾನು. ಅವರು ಮುಂದೆ ಏನು ನಿರ್ಣಯ ಮಾಡ್ತಾರೆ ಗೊತ್ತಿಲ್ಲ ನನಗೆ. ಏ ಲೆಟ್ ಇಸ್ ಬಿ ಫ್ರ್ಯಾಂಕ್, ಕದ್ದು ಮಾತಾಡಿದೆ ನಾವು ಯಾರ ಜೊತೆಲೂ ಹೊಂದಾಣಿಕೆ ಮಾಡಬಾರ್ದು. ಕಾಂಗ್ರೆಸ್ಸು, ಬಿ ಜೆ ಪಿ, ಕೆ ಜಿ ಪಿ ಯಾವುದಾದ್ರು ನಾವು ಮಾಡಿಕೊಂಡು ನಿರ್ಣಯ ಮಾಡಿದ್ದೀನಿ ನಾನು. ಈಗ ಅವ್ರು ಏನೋ ಕಷ್ಟ ಬಂದು ಹೇಳ್ಕೊಂಡಿದ್ದಾರೆ, ಅದಕ್ಕೆ ನಾನು ವಿಷಯಗಳನ್ನು ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿದ್ದೇನೆ. ಆ ವಿಷಯ ನನಗೆ ಸಂಪೂರ್ಣ ಮನವರಿಕೆ ಆಗೋವರೆಗೂ ನಾನು ರಿಯಾಕ್ಟೇ ಮಾಡಲ್ಲ, ಅಂದರೆ ಇರೋ ವಿಷಯ ಹೇಳ್ಬಿಡ್ತೀನಿ. ಅದರಿಂದ ಯಾವುದೇ ತೀರ್ಮಾನ ಮಾಡಬೇಕಾದ್ರೆ ಮುಚ್ಚು ಮರೆಯಿಂದ ಮಾಡಬೇಕಾದಿಲ್ಲ, ಆದರೆ ಅದು ಯಾವುದೇ ಒಂದು ಆ ತೀರ್ಮಾನಕ್ಕೆ ಬಂದಿಲ್ಲ ಅಷ್ಟೆ. ನಿನ್ನೆ ರಾತ್ರಿ ಕೆಲವು ಅಭ್ಯರ್ಥಿಗಳನ್ನು ಸೂಕ್ಷ್ಮವಾಗಿ ಒಂದು 2 ಗಂಟೆ ಕೂತು ಗಮನಿಸ್ತೇನೆ ನಾನು, ಆ ವಿಷಯ ಏನು ಬಂದಿಲ್ಲ.